ಇದರ ಬಗ್ಗೆ ಜಿಲ್ಲಾ ಉಸ್ತುವಾರಿ ಮತ್ತು ಜಿಲ್ಲಾಡಳಿತ ಪುನರ್ ವಿಮರ್ಶಿಸಬೇಕಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ವೀಕೆಂಡ್ ಕರ್ಫ್ಯೂ ಸಂದರ್ಭದಲ್ಲಿ ನೀವೆಲ್ಲದೂ ಕೂಡ ಅವಕಾಶ ಮಾಡಿಕೊಡ್ತೀರಿ. ಬಟ್ಟೆ ಅಂಗಡಿಗೆ, ಶೂ ಅಂಗಡಿಗೆ, ಮೊಬೈಲ್ ಅಂಗಡಿಗೆ ಇಲ್ಲ. ಯಾಕೆ? ತರಕಾರಿ ಮತ್ತು ಮೀನು ಮತ್ತು ಮಾಂಸದ ಮಾರ್ಕೆಟ್ಗೆ ಬರುವವನೇ ಇಲ್ಲ ಇಲ್ಲಿಗೆ ಬರೋದು, ಮನೆಯಿಂದ ಬರುವವರು. ಸೊ ನೀವು ಒಂದು ಕಡೆ ಎಂಟೈರ್ ಆರ್ಥಿಕ ಚಲನವಲನಗಳನ್ನು ಇವತ್ತು ಕರ್ಬ್ ಮಾಡೋ ವಿಚಾರ ಆಗಿದೆ. ಜನರು ಸಣ್ಣ ಮಟ್ಟದ ವ್ಯಾಪಾರಿಗಳು ಯಾರು ಕೂಡ ಬದುಕದಂಥ ಪರಿಸ್ಥಿತಿ ಆಗಿದೆ. ಕೋವಿಡನ್ನು ನಾವು ನಿಯಂತ್ರಣ ಮಾಡಬೇಕು, ಬಟ್ ವಿ ಶುಡ್ ಹ್ಯಾವ್ ಕ್ಲಾರಿಟಿ ಮತ್ತು ಒಂದು ಸಿಸ್ಟಮ್ ಇರಬೇಕಾ ಹೇಳಿದ್ದೇನೆ. ವಾಟ್ ಇಸ್ ದ ಲಾಜಿಕ್ ಆಫ್ ವೀಕೆಂಡ್ ಕರ್ಫ್ಯೂ ಅಂತ ಹೇಳಿ, ವಾಟ್ ಇಸ್ ದ ಲಾಜಿಕ್? ಮೂವ್ಮೆಂಟ್ ರಿಸ್ಟ್ರಿಕ್ಷನ್ ಆಗಬೇಕು ಅಲ್ವಾ? ಇದರಲ್ಲಿ ಕೇರಳದಿಂದ ಇಸ್ ವೇರ್ ಇನ್ ದ ಬಾರ್ಡರ್ ಏರಿಯಾ, ವಿ ಹ್ಯಾಡ್ ಬಿ ಕೇರ್ಫುಲ್. ಅದಕ್ಕಾಗಿ ಅಲ್ಲಿ ಆರ್ ಟಿ ಸಿ ಪಿ ಆರ್ ಟೆಸ್ಟ್ ಆಗ್ತದೆ. ಒನ್ಸ್ ಇನ್ 72 hours ಆರ್ ಟಿ ಸಿ ಪಿ ಆರ್ ಟೆಸ್ಟ್ ಆದವ್ರು ಬರಬೇಕು. ಇಲ್ಲಿ ಏನಂತ ಡೈರೆಕ್ಟ್ರ್ ಬಂದೆ, ಅವನು ಇಲ್ಲಿ 7 days ಕ್ವಾರಂಟೈನ್ ಇರಬೇಕು. ಈ ಸಿದ್ಧಾಂತ ಇಂಪ್ಲಿಮೆಂಟ್ ಮಾಡಿದರೆ ಸೊ ಅಲ್ಲಿಂದ ಬರುವ ನಿಗಮವಹಿಸಿದ ರೀತಿ ಆಗ್ತದೆ. ಇಲ್ಲಿ ನೀವು ವೀಕೆಂಡ್ ಕರ್ಫ್ಯೂ ಅಂತ ಹೇಳಿ ಬೇರೆಲ್ಲ ದಿವಸ ಎಲ್ಲ ಕೂಡ ಅವಕಾಶ ಇದೆ. ಹೌದಾ? ವೀಕ್ ಈಗೇನು ಮಾಡಿದ್ದಾರೆ, ವೀಕೆಂಡ್ ಫಂಕ್ಷನ್, ವೀಕೆಂಡ್ ಮದುವೆ, ವೀಕೆಂಡ್ ಪಾರ್ಟಿಯನ್ನು ಒಂದು ಶುಕ್ರವಾರ ಅಥವಾ ಸೋಮವಾರ ಇಟ್ಟಿದ್ದಾರೆ. ಯಾರು ಫಂಕ್ಷನನ್ನು ಸಂಡೆ ಮಾಡ್ತಿದ್ರ ಮತ್ತು ಯಾವ ಪಾರ್ಟಿಯನ್ನು ಸಂಡೆ ಮತ್ತು ಸ್ಯಾಟರ್ಡೇ ಆರ್ಗನೈಸ್ ಮಾಡ್ತಿದ್ರ? ನಾವು ದೇರ್ ಆರ್ಗನೈಸ್ ವೀಕ್ ಡೇಸ್, ಫ್ರೈಡೇ ಮತ್ತು ಮಂಡೇ. ಲಾಜಿಕ್ ಇದರಲ್ಲಿ ಏನು? ವಾಟ್ಸ್ ಅ ಪ್ರಾಕ್ಟಿಕಲ್? ಅದರ ಬಗ್ಗೆ ನೀವು ಅದು ಆಲೋಚನೆ ಮಾಡಿ. ಪ್ಲಸ್ ನನ್ನ ಸಲಹೆ, ವೈ ಓನ್ಲಿ ಆನ್ ಸಂಡೇಸ್ ಆ್ಯಂಡ್ ಸ್ಯಾಟರ್ಡೇಸ್? ಪ್ರತಿ ದಿವಸ ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆಗೆ ಮಾಡಲಿ ಅಲ್ಲ. ಜನ ಸೇರೋದು ಯಾವಾಗ? ಸಂಜೆ ಕೆಲಸ ಬಿಟ್ಟ ನಂತರ ಪಾರ್ಟಿ ಸೇರೋದು, ಗೆಟ್ ಟುಗೆದರ್ ಸೇರೋದು, ಪಬ್ಲಿಕ್ ಸೇರೋದು. ಅದಕ್ಕೆ ಈ ಸಂಡೇ ಸ್ಯಾಟರ್ಡೆ ವೈ? ಸೋಷಲ್ ಗ್ಯಾದರಿಂಗ್ಸ್ ವಿಲ್ ಬಿ ಮೋರ್. ನಮಗೆ ಅವತ್ತೆಲ್ಲರಿಗೂ ರಜೆ ಇರ್ತದೆ. ನೀವು ಸ್ಯಾಟರ್ಡೆ ಸಂಡೇ ಫುಲ್ ಬಂದ್ ಮಾಡಿ, ಇದರಲ್ಲಿ ಏನು ಬಿಸ್ನೆಸ್ ಮ್ಯಾನ್ ಅವ್ರಿಗೆ ಎಲ್ಲರಿಗೂ ಕೂಡ ಪ್ರಾಬ್ಲಮ್. ಜನರಿಗೊಂದು 1 day 5 days ಕೆಲಸ ಮಾಡಿ ಒಂದು ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕಂತ ಹೇಳಿದ ಇರೋದೇ ಒಂದು ಸ್ಯಾಟರ್ಡೆ ಮತ್ತು ಸಂಡೇಸ್. ನೀವು ನೈಟ್ ಗ್ಯಾದರಿಂಗ್ ರಿಸ್ಟ್ರಿಕ್ಷನ್ ಮಾಡಿ, ವೈ ಓನ್ಲಿ ಸ್ಯಾಟರ್ಡೆ ಸಂಡೇ? ಆಲ್ ದಟ್ ಈಸ್ ಯು ರಿಸ್ಟ್ರಿಕ್ಟ್. ನಿಮ್ ಸ್ಯಾಟರ್ಡೆ ಮತ್ತು ಸಂಡೇ ಮಾತ್ರ ಅಲ್ವಾ? ಹಾಂ, ಅದಲ್ಲ ಎಂತ, ಯಾವ ಹೋಟೆಲ್ ಓಪನ್ ಇಲ್ಲ ಒಂದು ಹೇಳಿ ಮಾರ. ಆಗಲಿ, ಅಲ್ಲ ಇಟ್ಸ್ ಓಕೆ. ನಾವಿಲ್ಲ, ನಾವು ಹೇಳೋದಿಲ್ಲ. ಈಗ ನೀವು ಹೇಳಿದಾಗ ನಾವು ಒಪ್ತೇವೆ ನಿಮ್ಮದು. ಆಯಿತು, ನಾನು ಇನ್ನೊಮ್ಮೆ ಹೋಗಿ ನಿಮಗೆ ವಾಟ್ಸಪ್ ಮಾಡಿ ಕಳಿಸ್ತೇನೆ. ಅದು ಅದೇನಾ ಸರ್, ರೂಲ್ ಶುಡ್ ಬಿ ಇಂಪ್ಲಿಮೆಂಟೆಡ್. ಸೋಷಲ್ ಸೋಷಲ್ ಗ್ಯಾದರ್ ಅದಕ್ಕೆ ವೈ ವೀಕೆಂಡ್? ಆಲ್ ನೈಟ್ ಫ್ರಮ್ 10 to 10 ಯು ಫಿಟ್ ಸೋಷಲ್ ಗ್ಯಾದರ್ ಕ್ಯಾನ್ಸಲ್ ಮಾಡಿ. ನಮ್ಮ ನಾನು ನೋಡಿದಾಗ ನಮ್ಗೆ ಗೊತ್ತಿಲ್ಲ. ನಾನು ಸ್ವಲ್ಪ ತುಂಬ ಫಂಕ್ಷನ್ ಅಟೆಂಡ್ ಆಗಿಲ್ಲ ಬಂದಿದ್ದೇನೆ. ಔಟ್ ಆಫ್ಟರ್ 9 ಇಲ್ಲ, ನಾನು ಒಂದು ಸ್ಯಾಟರ್ಡೆ ಸಂಡೇ ಇದೆ ಅಂತೇಳಿ. ಓಕೆ, ಲೆಟ್ ಇಟ್ ಬಿ ಎನಿ ರೂಲ್ಸ್ ಅದು ಇಂಪ್ಲಿಮೆಂಟ್. ಬಟ್ ನೀವು ಬೆಳಿಗ್ಗೆ ಸ್ಯಾಟರ್ಡೆ ಸಂಡೇ ನೀವು ಮಾಡಿ, ಇದ್ರ ದೊಡ್ಡ ಮಟ್ಟದ ಕರ್ಬ್ ಆಗ್ತದೆ ಅಂತೇಳಿ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ವಿ ಹ್ಯಾಟ್ ಬಿ ವೆರಿ ಕೇರ್ಫುಲ್. ಇದೆಲ್ಲ ಕೂಡ ಇದೆ, ಬಟ್ ಆ್ಯಂಡ್ ಮಾಡಿದ್ರು ಕೂಡ ಇವು ಟೆಕ್ಸ್ಟೈಲ್ ಶಾಪ್, ಶೂ ಶಾಪ್, ಮೊಬೈಲ್ ಶಾಪ್ ಇವ್ರಿಗೆ ಕೂಡ ಅವಕಾಶ ಕೊಡಿ. ದಿಸ್ ಶುಡ್ ಬಿ ರೀಕನ್ಸಿಡರ್. ಮತ್ತು ನನಗೆ ನೆಗಡಲಿಕ್ಕೆ ಬರೋದು ಇಲ್ಲಿ ಜಮ್ಮೆಲೆಗಳದು. ನಾನು ಮೊದಲೇ ಪೇಪರ್ ನೋಡ್ತೇನೆ, ಮುಖ್ಯಮಂತ್ರಿಗೆ ಮನವಿ. ಜಿಲ್ಲೆಯಲ್ಲಿ ಇವರೇ ಟಾಸ್ಕ್ ಫೋರ್ಸಲ್ಲಿ ಮಾಡೋದು. ಮುಖ್ಯಮಂತ್ರಿ ಮಾಡಿದಾರ ಅಲ್ಲಿ ಕೂತ್ಕೊಂಡು ಮಂಗಳೂರಿಗೆ ನಡಕರ್ಪಿ ಅಂತ ಹೇಳಿ, ಅಲ್ಲ ಡಿಸ್ಟ್ರಿಕ್ಟ್ ನಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಮಿಟಿಯಲ್ಲಿ ಡಿಸಿಷನ್ ಆಗುದಾ? ಇಲ್ಲಿ ಯಾಕೆ ಮಾತಾಡೋದಿಲ್ಲ ಎಮ್ ಎಲ್ ಎಗಳು? ಅಲ್ಲಿ ಹೋಗಿ ಏನೋ ಮಾತಾಡಿ, ಇಲ್ಲಿ ಏನೋ ಕೊಡೋದು ನಮಗೆ. ಯಾರಿಗೆ ಸಮಾಧಾನ ಮಾಡಲಿಕ್ಕೆ? ಕೊರೋನಾಗೆ ಸಮಾಧಾನ ಆಗ್ತದೆ ಈ ರೀತಿ ಹೇಳಿದರೆ? ಯಾಕೆ ಜನರನ್ನು ಮೂರ್ಖರನ್ನಾಗಿ ಮಾಡ್ತೀವಿ? ಇಫ್ ಯು ಆರ್ ರಿಯಲ್ ಕನ್ಸರ್ನ್ಡ್, ಈ ರೀತಿ ಜನರಿಗೆ ಕಷ್ಟ ಆಗ್ತದೆ. ಅರೆ, ಯು ಆರ್ ಇನ್ ಪವರ್, ಯು ಹ್ಯಾವ್ ಟು ಟಾಕ್ ಮೇನ್ ಮಂಗಳೂರಿನ. ಇಲ್ಲಿ ಇಲ್ಲಿ ಮಾತಾಡ್ಬೋದಲ್ಲ ವೇದಿವಾಸ ಕಾಮತ್ ಅವರಿಗೆ, ಅಲ್ಲಿ ಸಿ ಎಂ ಹತ್ರ ಮಾಡಿ ನಾನು ಹೇಳಿದ್ದೇನೆ ಅಂತೇಳಿ. ಇದು ಎಂಥ
ಇಲ್ಲಿ ಕೊರೋನಾದೊಂದು ಸಮಸ್ಯೆ, ಇವ್ರದ್ದೊಂದು ಸಮಸ್ಯೆ. ಇಲ್ಲಿ ಕೊರೋನಾದ ಸ್ವಭಾವದ ಅರ್ಥ ಆಗ್ತದೆ, ನಮ್ಗೆ ಇದು ಅರ್ಥ ಆಗುದಿಲ್ಲ ಏನಂತೆ ಅಲ್ಲಿ. ಸಿ ಅದನ್ನು ಸಿ ಅಧಿಕಾರಲಿದ್ದವ್ರಿಗೆ ಜವಾಬ್ದಾರಿ ಇದೆ. ದೋಸ್ ಆರ್ ಇನ್ ಪವರ್ ದೇ ಗಾಟ್ ರೆಸ್ಪಾನ್ಸಿಬಿಲಿಟಿ. ಅಪೋಸಿಷನ್ ಆಸ್ ಎ ಐ ಗಾಟ್ ಎ ಸೇ, ನನಗೇನು ಕೂಡ ಹೇಳ್ಬೋದು. ರೂಲಿಂಗ್ ಪಾರ್ಟಿ ಆಸ್ ಅ ವೇ, ನಾನು ಅವ್ರಿಗೇನು ಬೇಕು ಅದನ್ನೇ ಮಾಡೋದು ಅಲ್ವಾ. ಸೊ ಜನರಿಗೆ ಬೇಕಾದ್ರೆ ಮಾಡಬೇಕಲ್ಲ. ಯಾಕೆ ಇಲ್ಲಿ ಮಾತಾಡೋದಿಲ್ಲ ಡಿಸ್ಟ್ರಿಕ್ಟ್ ಇದರಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸಿ ಅದ ಯಾಕೆ ಹೇಳೋದಿಲ್ಲ? ಇಲ್ಲಿ ಏನು ಹೇಳದೆ ಇಲ್ಲಿ ಅದಕ್ಕೆ ಸಪೋರ್ಟ್ ಕೊಟ್ಟು ಅಲ್ಲಿ ಯಾಕೆ ಹೋಗಿ ಮನವಿ ಕೊಟ್ಟು ಮೀಡಿಯಾದಲ್ಲಿ ಕೊಡೋದು? ವೈ ದಿಸ್ ಕನ್ಫ್ಯೂಷನ್? ಕೊರೋನಾ ಅಂದರೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತದೆ. ವೈ ರೆಪ್ರೆಸೆಂಟೇಟಿವ್ ಟು ಕ್ರಿಯೇಟ್ ಕನ್ಫ್ಯೂಷನ್? ಆದ ಕಾರಣ ಈ ಎಲ್ಲ ಜಿಲ್ಲೆ ಎಲ್ಲ ವಿಚಾರ ಬಳಿಗೆ ಇವತ್ತು ಬಿ ಜೆ ಪಿ ಆಡಳಿತ ಸದಸ್ಯರು ನಿಜವಾದ ಕಾಲೇಜ್ ಇದ್ದರೆ ಕೊಟ್ಟಂಥ ಅಧಿಕಾರವನ್ನು ಸದುಪಯೋಗ ಮಾಡೋದು ಕೆಲಸ ಮಾಡಿ, ಜನಪರವಾಗಿ ಮಾತಾಡಿ ಮಾಡಿ ಜನರನ್ನು ಮತ್ತೊಮ್ಮೆ ಮೂರ್ಖರನ್ನಾಗಿ ಮಾಡಲಿಕ್ಕೆ ಹೋಗಬೇಡಿ. ನಮಗೆ ಕುಚ್ಚಲಕ್ಕಿ ಕೊಡಿ, ಒಂದು ವರ್ಷ ಆಯ್ತಲ್ಲ ಹೋಗಿ. ಮುಖ್ಯಮಂತ್ರಿ ಮತ್ತು ಮಂತ್ರಿಗಳು ಎಲ್ಲ ಎಮ್ ಎಲ್ ಎಗಳು ಹೋಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಕುಚ್ಚಲಕ್ಕಿ ಬೇಕಂತ ಮನವಿ ಕೊಟ್ಟು ಎಷ್ಟು ಕುಚ್ಚಲಕ್ಕಿ ಬಂತು ಒಂದು ವರ್ಷದಲ್ಲಿ? ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿಗೆ ಸಪ್ರೇಟ್ ಹೊಯ್ಗೆ ಪ್ಯಾಕೇಜ್ ಮರಳು ನೀತಿ ದೊಡ್ಡ, ನೀವೆಲ್ಲ ಫುಲ್ಲು ಬ್ಯಾಕ್ ಪೇಜಲ್ಲಿ ಹಾಕಿದ್ರಿ. ಎಂಥ ಒಂದೂವರೆ ವರ್ಷ ಆಯಿತು, ಎಂಥ ನೀತಿ ಆಯಿತು? ಬಜೆಟ್ ಬರುವಾಗ ದಕ್ಷಿಣ ಕನ್ನಡ ಜಿಲ್ಲೆ ಪ್ಯಾಕೇಜ್ ಒಂದು ಮನವಿ ಎಂತ ಕೊಟ್ಟಿದ್ದಾರೆ ಬಜೆಟ್ನಲ್ಲಿ? ನಾನು ಮಿನಿಸ್ಟರ್ ಇದ್ದಾಗ ಮಾಡಿದಂಥ ನಾಲೆಜ್ ಸಿಟಿ ಮಂಗಳೂರು ಉಡುಪಿ ಟು ಕೊಣಾಜೆ ಒಂದು ಮೀಟಿಂಗ್ ಏನಾಗಿದೆ ಅಂತ ಗೊತ್ತಿಲ್ಲ. ರಿಲಿಜಿಯಸ್ ಆ್ಯಂಡ್ ಟೂರಿಸಮ್ ಸರ್ಕಿಟ್ ಅಂತ ಘೋಷಣೆ ಮಾಡಿ ಬಜೆಟ್ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಆಸಕ್ತಿ ತಗೊಳ್ತಾ ಇಲ್ಲ. ಮೆಟ್ರೋ ರೈಲ್ಗೆ ಸರ್ವೆ ಮಾಡಲಿಕ್ಕೆ ದೇ ನಾಟ್ ಟೇಕ್ ಅಂದ ಇನಿಷಿಯೇಟಿವ್. ಈ ಮೂರಕ್ಕಿಂತ ದೊಡ್ಡ ಯೋಜನೆ ಏನಿದೆ ಮಂಗಳೂರಿಗೆ ಬೇಕಾಗುವಂಥದ್ದು? ನಾವು ಬಜೆಟಲ್ಲಿ ಘೋಷಣೆ ಮಾಡಿದಂಥ 125 ಕೋಟಿ ದೊಡ್ಡ ಕಾರ್ಪೊರೇಷನ್, 150 ಕೋಟಿ ನೆಕ್ಸ್ಟ್ ಕಾರ್ಪೊರೇಷನ್ 125 ಕ್ರೋರ್ಸ್ ಏನು ಬಜೆಟಲ್ಲಿ ಘೋಷಣೆ ಮಾಡಿದ್ದೇವೆ, ಅದನ್ನು ಇನ್ನೂ ಮಂಗಳೂರು ಕಾರ್ಪೊರೇಷನ್ ತರಲಿಕ್ಕಾಗಲಿಲ್ಲ. ಸೊ ರೂಲಿಂಗ್ ಪಾರ್ಟಿ ಎಮ್ ಎಲ್ ಎಗೆ ಜವಾಬ್ದಾರಿ ಇದೆ. ದೇ ಹ್ಯಾವ್ ಟು ಸೀ ದಿ ನಮ್ಮ ಜನರ ಸಮಸ್ಯೆ ಏನಿದೆ ಅದಕ್ಕೆ ಸೂಕ್ತವಾಗಿ ಸ್ಪಂದಿಸಬೇಕು. ಎರಡು ವರ್ಷ ಆಯಿತು ಜನರಿಗೆ ಏನೋ ಒಂದು ಮೀಡಿಯಾದಲ್ಲಿ ಹೇಳಿ ಮೂರ್ಖರನ್ನಂಗೆ ಮಾಡಿ ಏನು ಕೂಡ ಆಗಲಿಲ್ಲ. ಜನ ಸರಿಯಾದ ಸಮಯದಲ್ಲಿ ಒಂದು ತೀರ್ಮಾನ ಕೊಡ್ತಾರೆ. ಅದಕ್ಕೆ ಇನ್ನು ನನ್ನ ಒಂದು ಮನವಿ ಅಂತ ಹೇಳಿದರೆ, ಒಂದು ಮನವಿ ಹೋಗಿ ಡೆಲ್ಲಿ ಮುಖ್ಯಮಂತ್ರಿಗೆ ಮನವಿ ಕೊಡ್ತಾನೆ, ನಿಲ್ಲಿಸಿ ಮಾರಾಯ, ಏನೋ ಒಂದು ಕೆಲಸ ಮಾಡಿ. ಇವತ್ತು ನಾನು ದಕ್ಷಿಣ ಕನ್ನಡ ಜಿಲ್ಲೆಗೆ ಕುಚ್ಚಲಕ್ಕಿ ಕೊಡಬೇಕಂತ ಇವ್ರು ನಿಜವಾದ ಕಾಳಜಿ ಮತ್ತು ಆಸಕ್ತಿ ಇದ್ದರೆ ಮುಖ್ಯಮಂತ್ರಿಗೆ ಮನವಿ ಕೊಟ್ಟು ಫೋಟೋ ತೆಗೆಯೋದಲ್ಲ, ಫುಡ್ ಮಿನಿಸ್ಟರ್ ಕೂತ್ಕೊಂಡು ಫುಡ್ ಕಾಪ್ ಇಂಡಿಯಾ ಎಫ್ ಸಿ ಐದು ಗೋಲ್ಡನ್ ಮ್ಯಾನೇಜರ್ನ ಕರೆಸಿಕೊಂಡು ಫುಡ್ ಕಮಿಷನ್ ಕರೆಸಿಕೊಂಡು ಕೂತ್ಕೊಳಿಸಿ ರಾಜ್ಯದ ಎಷ್ಟು ಕುಚ್ಚಲಕ್ಕಿ ಉತ್ಪಾದನೆ ಆಗ್ತದೆ, ಲಕ್ಷದ್ವೀಪಿಗೆ ಎಲ್ಲಿ ಕಳಿಸ್ತೀರಿ, ನಮ್ಗೆ ಎಷ್ಟು ಕೊಡ್ತೀರಿ, ನಮ್ಗೆ ಯಾಕೆ ಕೊಡೋದಿಲ್ಲ, ಎಷ್ಟು ಪರ್ಚೇಸ್ ಆಗಿದೆ, ಎಷ್ಟು ಮಿಲ್ಲಲ್ಲಿದೆ, ಅರೆ ಇದು ಡಿಸ್ಕಸ್ ಮಾಡಬೇಕಲ್ಲ. ಅದು ಮಾಡಿದಾರ ಖಾಲಿ ಕೊಟ್ಟರೆ ಮನೆಗೆ ಬಂದು ಆಟೋಮ್ಯಾಟಿಕ್ ಬಂದು ಬಿಡ್ತದಾ?